ಅವರು ಮಾಡಿದ್ದಲ್ಲಿ ತಪ್ಪೇನ್ರಪ್ಪ ಆ ಕೇರಿಲಿರೋ ಜನ ಅವ್ರು ಕುಡಿಯೋ ನೀರನ್ನೇ ನಿಮಗೂ ಕುಡಿಸಿದ್ರು ಪಾಪ ಈಗಲಾದ್ರೂ ಗೊತ್ತಾಯ್ತೇನ್ರಪ್ಪ ದೊರಗಳ ಆ ಕೇರಿಲಿರೋ ಜನ ಎಂತ ನೀರು ಕುಡಿದು ಬದುಕ್ತಾ ಇದ್ರು ಅಂತ ಅಲ್ರಯ್ಯ ಒಂದ್ ಕಿತಾನಿ ಎಲೆಕ್ಷನ್ ಅಲ್ಲಿ ಗೆದ್ ಬಂದ್ರೆ ಮುಗ್ದೋಯ್ತು ನೀವು ನಿಮ್ ಸ್ವಕ್ಷೇತ್ರಕ್ಕೆ ಹೋಗಂಗಿಲ್ಲ ಜನ ನಿಮ್ಮ ಹತ್ರ ಬರಂಗೇ ಇಲ್ಲ ಯಾಕೆ ಅಂದ್ರೆ ನಿಮ್ ಮನೆ ಕಾಂಪೌಂಡ್ ಗೋಡೆ ಅಂದ್ರೆ ಒಳ್ಳೆ ಕೋಟೆ ಗೋಡೆ ತರ ಬಾಗ್ಲಲ್ಲೊಬ್ಬ ಬಂದೂಕ್ ಇಟ್ಕೊಂಡು ನಿಂತಿರ್ತಾನೆ ಸಾಹೇಬ್ರ ಸವಾರಿ ಎಲ್ಲಾರ ಹೊರಗಡೆ ಒಂಟ್ರು ಸಾಕು ಹಿಂದೊಂದ್ ಕಾರು ಮುಂದೊಂದ್ ಕಾರು ಏ ನಿಮಗ್ ನೀವೇ ಜೈಲುಗಳನ್ನ ಸೃಷ್ಟಿ ಮಾಡಿಕೊಂಡು ಒಳ್ಳೆ ಕೈದಿಗಳ ತರ ಬದುಕ್ತಾ ಇದ್ರಲ್ರಯ್ಯ ರೊಚ್ಚಿಗೆದ್ದು ಜನ ಏನ್ ಮಾಡ್ತಾರೆ ಕೊಚ್ಚೆ ನೀರು ಕುಡಿಸಿದ್ರು ಕುಡಿಸ್ಲಿಲ್ವಲ್ಲ ಸದ್ಯ ಅಷ್ಟು ಸಂತೋಷ ಪಡಿ ನಿಮ್ ಮಾತು ಕೇಳ್ಕೊಂಡು ಅಲ್ಲೋಗೋಕೆ ಹಿಂಗಾಗಿದ್ದು ಬಾಯಿ ಮುಚ್ಕೊಂಡು ಕುಂತ್ಕೊಳ್ಳ ರಾಜಣ್ಣ ಹೋಗಿ ಕಲ್ಲು ನೆಟ್ಬಿಟ್ಟು ಬಂದ್ಬಿಟ್ರೆ ಆಗ್ಲಿಲ್ಲ ಅವಾಗ ಅವಾಗ ಹೋಗಿ ಜನಗಳ ಕಷ್ಟ ಸುಖ ವಿಚಾರಿಸ್ತಾ ಇದ್ರೇನೆ ಅವ್ರಿಗೂ ನಿಮ್ ಬಗ್ಗೆ ಗೌರವ ಭಾವನೆ ಬರ್ತದೆ ಅದೇ ಮೋಹನ್ ಪ್ರಕಾಶ್ ನೋಡು ಯಾವಾಗ್ಲೂ ಜನಗಳ ಜೊತೆ ಇರ್ತಾನೆ ಕಷ್ಟ ಸುಖ ಸ್ಪಂದಿಸ್ತಾನೆ ಕಣ್ರಯ್ಯ ಅದಕ್ಕೆ ಅವನು ಅಂದ್ರೆ ಜನ ಪೂಜೆ ಮಾಡ್ತಾರೆ ನೀವು ನಮ್ಮ ಪಾಲಿಗೆ ದ್ಯಾವ್ರ ಬಂದಂಗ್ ಬಂದ್ರಿ ನಮ್ ಕಾಲೋನಿಗೆ ಗಂಗೆ ಗಂಗೆ ತರಿಸಿದಿರಿ ಇಲ್ದಿದ್ರೆ ಈ ಕೊಚ್ಚೆ ನೀರು ಕುಡ್ಕೊಂಡು ನಮ್ ಜನ ಬರ್ಬಾರದ ಕಾಯಿಲೆ ಬಂದು ಹುಳುಗಳನ್ನ ಸಾಯ್ಬೇಕಾಗಿತ್ತು ಸರ್ಕಾರನ ಕೇಳಿ ಕೇಳಿ ಸಾಕಾಗಿತ್ತು ಅದನ್ನೆಲ್ಲ ನೀವೇ ತಪ್ಸಿದ್ರಿ ಈ ಒಳ್ಳೆ ಕೆಲಸನೂ ನೀವೇ ಮಾಡಿಸ್ಕೊಟ್ರಿ ನಾನೇನು ಕೆಲಸ ಮಾಡ್ಲಿಲ್ಲ ಇದರಲ್ಲಿ ನೀವೆಲ್ಲರೂ ಸೇರಿ ಕೂಡ್ಕೊಂಡು ಸಂಯುಕ್ತವಾಗಿ ಕೆಲಸ ಮಾಡಿದ್ರಿ